ನಮಸ್ತೆ. ಇವತ್ತೊಂದು ಕಲರ್ ಹೇಳ್ತೀನಿ. ಈ ಕಲರ್ ಪಾಯಿಂಟ್ನ ಹಾಕಿದ್ರೆ ನಮಗೆ ಈ ಮಕ್ಕಳಿಗೆ ಕೋಲ್ಡು, ಕೆಮ್ಮು, ಜ್ವರ ಏನೇ ಬಂದರೂ ಸಮೇತ ನಿಮಗೆ ಕಡಿಮೆ ಆಗೋದು ವಿತಿನ್ 15 ಮಿನಿಟ್ಸಲ್ಲಿ ಕಡಿಮೆ ಆಗೋದು ಗೊತ್ತಾಗುತ್ತೆ. ಓಕೆನಾ? ನೋಡಿ, ಬ್ಲ್ಯಾಕ್ ತೊಗೊಳ್ಳಿ. ಕರೆಕ್ಟಾಗಿ ಈ ಜಾಗದಲ್ಲಿ ಇದನ್ನು LU7 ಅಂತ ಹೇಳ್ತೀವಿ. ನೋಡಿ, ಈ ಜಾಗದಲ್ಲಿ ಇಲ್ಲಿ ಹಾಕಿ ಒಂದು ಬ್ಲ್ಯಾಕ್ ಡಾಟ್. ಅದಾದಮೇಲೆ ಗ್ರೀನ್ ತೊಗೊಳ್ಳಿ. ಗ್ರೀನಿಂಗ್ ತೊಗೊಂಡು ಇಲ್ಲಿ ಹಾಕಿ, ಈ ಬೆರಳಲ್ಲಿ ಇಲ್ಲಿ. ಇದನ್ನು LI11 ಅಂತ ಹೇಳ್ತೀವಿ. ಜೊತೆಗೆ ರೆಡ್ ತೊಗೊಳ್ಳಿ. ರೆಡ್ ತೊಗೊಂಡು ಸೇಮ್ ಅದೇ ಬೆರಳಲ್ಲಿ ಇಲ್ಲಿ ಹಾಕಿ, ಇದನ್ನು LI4 ಅಂತ ಹೇಳ್ತೀವಿ. ಜೊತೆಗೆ ಇದೇ ರೆಡ್ಡನ್ನು ಇನ್ನೊಂದು ಡಾಟ್ ಇಲ್ಲಿ. ಓಕೆನಾ? ನಿಮ್ಮ ಮಗು ಅಥವಾ ನಿಮಗೆ, ಮಕ್ಕಳಿಗಿರ್ಬೋದು ಅಥವಾ ದೊಡ್ಡವರಿಗಿರ್ಬೋದು, ಇದನ್ನು ಹಾಕಿ ವಿದಿನ್ 15 ಮಿನಿಟ್ಸಲ್ಲಿ ನಿಮಗೆ ಚೇಂಜಸ್ ಆಗೋದು ಗೊತ್ತಾಗುತ್ತೆ. ಅದೇ ರೀತಿ ಇದನ್ನು ನೀವು ಹಾಕ್ಕೊಂಡು ಮಲ್ಕೊಂಡ್ರೂ ಸಮೇತ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಫ್ರೆಶ್ ಆಗಿರ್ತೀವಿ.